ನಿರ್ಮಿಸಲಾಗಿದೆ. ಇದು ಹಂಪಿಯ ಪ್ರಮುಖ ಆಕರ್ಷಣಾ ತಾಣ. ಅರಮನೆಯ ಪಟ್ಟದಾನೆಗಳನ್ನು ಕಟ್ಟುತ್ತಿದ್ದ ಕಟ್ಟಡವೇ ಗಜಶಾಲೆ. ಇದು 11 ಕೊಠಡಿಗಳನ್ನು ಒಳಗೊಂಡಿದ್ದು ಒಂದು ಕೊಠಡಿಯಿಂದ ಮತ್ತೊಂದು ಕೊಠಡಿಗೆ ಹೋಗಲು ಸಣ್ಣ ಸಣ್ಣ ಬಾಗಿಲುಗಳಿವೆ. ಕಮಾನುಳ್ಳ ಈ ಕಟ್ಟಡವು ಅಚ್ಚಳಿಯದೇ ಸುಭದ್ರವಾಗಿದೆ. ಕಲ್ಲು ಮತ್ತು ಗಾರೆಯಿಂದ ನಿರ್ಮಿಸಲ್ಪಟ್ಟಿರುವ ಕಟ್ಟಡದ ಮೇಲ್ಭಾಗವು ಗೋಳಾಕಾರವಾಗಿದೆ. ಗಜಶಾಲೆಯ ಉತ್ತರದಲ್ಲಿ ಒಂದು ಕಟ್ಟಡವಿದ್ದು ಈ ಕಟ್ಟಡವನ್ನು ಕಾವಲುಗಾರರ ವಸತಿ ಗೃಹವೆಂದು ಕರೆಯುತ್ತಾರೆ. ಹಿಂದಿನ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾಗಿ ನಿಂತಿವೆ ಈ ಕಟ್ಟಡಗಳು. ಕ್ರಿಸ್ತಶಕ 1513 ಶ್ರೀ ಕೃಷ್ಣದೇವರಾಯನು ದಿಗ್ವಿಜಯದ ಸಂಕೇತವಾಗಿ ನಿರ್ಮಿಸಿದ ದೇವಾಲಯವೇ ಹಜಾರ ರಾಮಚಂದ್ರ ದೇವಾಲಯ. ಇಲ್ಲಿ ಬಳಪದ ಕಲ್ಲಿನಿಂದ ಕೆತ್ತಲ್ಪಟ್ಟಿರುವ ಅನೇಕ ದೇವತೆಗಳ ವಿಗ್ರಹಗಳು ಹಾಗೂ ಕಲ್ಲಿನ ಶಾಸನಗಳಿವೆ. ದೇವಾಲಯದ ಗೋಡೆಗಳ ಮೇಲೆ ಚಿತ್ರಪಟಗಳ ಸಾಲು ಹೇರಳವಾಗಿವೆ. ದೇವಾಲಯದ ಎರಡೂ ಕಡೆಯ ಗೋಡೆಗಳ ಮೇಲೆ ಸಂಪೂರ್ಣ ರಾಮಾಯಣದ ಸುಂದರ ದೃಶ್ಯಾವಳಿಗಳಿದ್ದು ಮನಸೆಳೆಯುವಂತಿದೆ. ಈ ದೇವಾಲಯದಲ್ಲಿ ರಾಜಮನೆತನದವರು ದಿನನಿತ್ಯದ ಪೂಜೆಯನ್ನು ಮಾಡುತ್ತಿದ್ದರೆಂದು ತಿಳಿದುಬರುತ್ತದೆ. ಒರಿಸ್ಸಾ ಪ್ರಾಂತ್ಯದ ಗೆಲುವಿನ ಸಂಕೇತವಾಗಿ ಶ್ರೀ ಕೃಷ್ಣದೇವರಾಯನು ಕಟ್ಟಿಸಿದ್ದ ವಿಶಾಲವಾದ ವೇದಿಕೆಯೇ ಮಹಾನವಮಿ ದಿಬ್ಬ. ಅದ್ಭುತವಾದ ಕೆತ್ತನೆಯ ಕೆಲಸಗಳಿಂದ ಕೂಡಿದ ಈ ದಿಬ್ಬದ ಮೇಲೆ ಅಲಂಕೃತವಾದ ಮಂಟಪವನ್ನು ಕಟ್ಟಿಸಿ ಪೂಜೆ, ದರ್ಬಾರು, ನಾನಾ ಪಂದ್ಯಗಳು ಮುಂತಾದ ಕಾರ್ಯಕ್ರಮಗಳನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದರು. ಇಲ್ಲಿ ಗೋಡೆಗಳ ಮೇಲೆ ಕೊರೆಯಲ್ಪಟ್ಟಿರುವ ಉಬ್ಬು ಚಿತ್ರಗಳು ಅತ್ಯದ್ಭುತವಾಗಿದ್ದು ಅವುಗಳಲ್ಲಿ ಬೇಟೆಯ ದೃಶ್ಯಗಳು ಮನಮೋಹಕ. ಮಹಾನವಮಿ ದಿಬ್ಬದ ಪಕ್ಕದಲ್ಲಿ ಕಾಣುವ ವಿಶಾಲವಾದ ಕೊಳವೆ ಕರಿಕಲ್ಲಿನ ಕಲ್ಯಾಣಿ. ಇದನ್ನು ಸಂಪೂರ್ಣವಾಗಿ ಕರಿಕಲ್ಲಿನಲ್ಲಿ ನಿರ್ಮಿಸಿದ್ದು ನೋಡಲು ಬಹಳ ಸುಂದರವಾಗಿದೆ. ಈ ಕೊಳ ಅಷ್ಟಕೋನಾಕೃತಿಯಲ್ಲಿದ್ದು ಹಂಪಿಯ ಪ್ರಮುಖ ತಾಣಗಳಲ್ಲೊಂದಾಗಿದೆ. ಅಚ್ಚಗಾರಿಯಿಂದ ವಿಭಿನ್ನ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿರುವ ಈ ಸುಂದರವಾದ ಕಟ್ಟಡ ರಾಣಿಯರ ಸ್ನಾನದ ಗೃಹ. ಹೊರಭಾಗದಲ್ಲಿ ಕಲ್ಲಿನಿಂದ ನಿರ್ಮಿಸಿರುವ ಕಾಲುವೆ ಇದೆ. ಕಾಲುವೆಯಿಂದ ನೀರು ನೇರವಾಗಿ ನಡುಭಾಗದಲ್ಲಿರುವ ಈಜುಕೊಳಕ್ಕೆ ಧುಮ್ಮಿಕ್ಕುತ್ತಿತ್ತಂತೆ. ನೀರು ಸುರಿಯುತ್ತಿದ್ದ ಸ್ಥಳವನ್ನು ಈಗಲೂ ನೋಡಬಹುದು. ಇದು ಕಮಲ್ ಮಹಲ್ನ ಶೈಲಿಯಲ್ಲಿದೆ. ಅಂದು ಹಂಪಿಗೆ ಭೇಟಿ ನೀಡಿದ್ದ ಪ್ರವಾಸಿಗರು ಇಂತಹ ಸುಂದರ ನಗರ ಮತ್ತೊಂದಿರಲಿಲ್ಲ ಎಂದು ಉದ್ಗರಿಸಿದ್ದರು. ಆದರೆ ಅಂದು ವೈಭವದಿಂದ ಮೆರೆದ ವಿಜಯನಗರ ಸಾಮ್ರಾಜ್ಯ ದಂಗೆಕೋರರ ದಾಳಿಗೆ ಸಿಲುಕಿ ಬೆಲೆ ಬಾಳುವ ಸ್ಮಾರಕಗಳು, ದೇವಾಲಯಗಳು ಭಗ್ನಗೊಂಡು
ತನ್ನ ಸೌಂದರ್ಯವನ್ನು ಕಳೆದುಕೊಂಡಿದೆ. ಇವುಗಳನ್ನು ನೋಡಿಯೇ ಇಂದಿನ ಇತಿಹಾಸಕಾರರು ಮನನೊಂದು ನುಡಿಯುತ್ತಾರೆ, ಜಗತ್ತಿನ ಇತಿಹಾಸದಲ್ಲಿ ಇಂತಹ ಸುಂದರ ನಗರದ ಮೇಲೆ ನಡೆದ ಆ ಪ್ರಮಾಣದ ವಿಧ್ವಂಸ ಕಾರ್ಯ ಮತ್ತೊಂದು ನಗರದ ಮೇಲೆ ನಡೆದಿಲ್ಲ. ಗತ ವೈಭವದ ನೆನಪಿನೊಂದಿಗೆ ನಲುಗಿ ಹೋಗಿರುವ ಹಂಪಿಯಲ್ಲಿ ಸುತ್ತಾಡಿ ಬಂದರೆ ಹೃದಯ ಭಾರವಾಗುವುದು ಖಂಡಿತ. ದಂಗೆಕೋರರ ದಾಳಿಗೆ ತುತ್ತಾಗಿ ದಗ್ಧಗೊಂಡಿರುವ ಹಂಪಿಯ ವೈಭವ ಸೌಂದರ್ಯ ಇಂದು ಅಂತೆ ಕಂತೆಗಳ ನಿಘಂಟಿನಲ್ಲಿ ಅಡಗಿಕೊಂಡಿದ್ದರೂ, ಮತ್ತೆ ಮತ್ತೆ ಮರುಕಳಿಸುವ ಮಧುರ ಮಾಧುರ್ಯ ಹಾಳಾದರೂ, ಹಂಪಿ ಊರಾಗಿದೆ, ಊರಾದರೂ ಪ್ರವಾಸಿಗರ ತಾಣವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಗತಕಾಲದ ವೈಭವವನ್ನು ಸಾರುವ ಈ ಸ್ಮಾರಕಗಳು ಇಂದಿಗೂ ಕೂಡ ಜೀವಂತವಾಗಿವೆ. ಅಂತಾರಾಷ್ಟ್ರೀಯ ಪ್ರವಾಸಿ ತಾಣಗಳಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದಿರುವ ಹಂಪಿ ಜಗತ್ ಪ್ರಸಿದ್ಧವಾಗಿದೆ. ಪ್ರವಾಸಿಗರ ಸ್ವರ್ಗವಾಗಿರುವ ಹಂಪಿಯನ್ನು ಪ್ರತಿಯೊಬ್ಬರೂ ಒಮ್ಮೆ ನೋಡಲೇಬೇಕು.